ಹೆಲೋ ಸ್ನೇಹಿತರೇ, ಎಲ್ಲರೂ ಹೇಗೆ ಅಂದರೆ ಹ್ಯಾಪಿನೆಸ್ ಅನ್ನೋದನ್ನು ಒಂದು ಡೆಸ್ಟಿನೇಷನ್ ಥರ ನೋಡ್ತಾರೆ, ಇನ್ ಫ್ಯೂಚರಲ್ಲಿ ಅದನ್ನು ರೀಚ್ ಆಗಿ ಖುಷಿಯಾಗಿರಬಹುದು ಅಂತ. ಕೆಲವರ ಡೆಸ್ಟಿನೇಷನ್ ಅದು ಅವರ ಕನಸಿನ ಮನೆಯಾಗಿರಬಹುದು, ಕನಸಿನ ಕರಿಯರ್ ಆಗಿರಬಹುದು, ಅದೇನೇ ಆಗಿರಲಿ. ಆದರೆ ಆಶ್ಚರ್ಯ ಏನು ಅಂದರೆ ಆ ಡೆಸ್ಟಿನೇಷನನ್ನು ರೀಚ್ ಆದಮೇಲೆ ಹ್ಯಾಪಿನೆಸ್ ಸಿಕ್ಕಾಗ ಮುಂದೆ ಆ ಹ್ಯಾಪಿನೆಸ್ಸು ಇನ್ನೊಂದರ ಕಡೆ ಹೊರಟು ಹೋಗಿರುತ್ತೆ. ಯಾಕೆ ಈ ರೀತಿ ಆಗುತ್ತೆ ಅಂದರೆ ಬಿಕಾಸ್ ಹ್ಯಾಪಿನೆಸ್ ಈಸ್ ನಾಟ್ ಡೆಸ್ಟಿನೇಷನ್, ಅದು ಅಂತ್ಯ ಅಲ್ಲ. ಆಟ್ ದ ಎಂಡ್ ಕೊನೆಗೆ ನಾನು ಖುಷಿಯಾಗಿರ್ತೀನಿ ಅನ್ನೋದಲ್ಲ ಜೀವನ, ಕೊನೆಯವರೆಗೂ ಖುಷಿಯಾಗಿರ್ತೀನಿ ಅನ್ನೋದು ಜೀವನ. ಸೊ ಒಂದೈದು ಹ್ಯಾಬಿಟ್ಗಳು ನಿಮ್ಮನ್ನು ಹ್ಯಾಪಿಯಾಗಿ ಇಡೋದಕ್ಕೆ ಹೆಲ್ಪ್ ಮಾಡ್ತವೆ, ಮತ್ತು ಪ್ರತಿಯೊಬ್ಬ ಹ್ಯಾಪಿ ಪರ್ಸನ್ಸ್ ಈ ರೂಲ್ಸ್ಗಳನ್ನು ಫಾಲೋ ಮಾಡ್ತಾನೆ. ನಂಬರ್ ಒನ್, ಸ್ನೇಹಿತರೆ, ಖುಷಿಯಾಗಿರೋರು ಯಾವಾಗಲೂ ಚಿಕ್ಕ ಚಿಕ್ಕ ವಿಷಯಗಳನ್ನು ಎಂಜಾಯ್ ಮಾಡ್ತಾರೆ. ನಾವೆಲ್ಲ ಎಷ್ಟು ನಮ್ಮ ಲೈಫಲ್ಲಿ ಬ್ಯೂಸಿ ಆಗಿಬಿಟ್ಟಿರ್ತೀವಿ ಅಂದರೆ ಸಣ್ಣ ಪುಟ್ಟ ವಿಚಾರಗಳಿಗೆ ಗಮನನೇ ಹರಿಸೋದಿಲ್ಲ. ಆದರೆ ಸತ್ಯ ಏನು ಅಂದರೆ ಖುಷಿ ಅಂತಹ ಚಿಕ್ಕ ಚಿಕ್ಕ ಮ್ಯಾಟರ್ಗಳಲ್ಲೇ ಅಡಗಿರುತ್ತೆ. ಕೆಲವರು ಒಂದು ಮಳೆ ಬಂದರೆ ಸಾಕು ಗುರು ಎಷ್ಟು ಖುಷಿ ಆಗ್ತಾರೆ ಅಂದರೆ ಅದರಲ್ಲಿ ಜಿಗದಾಡಿ ಕುಣಿದಾಡ್ತಾರೆ, ಫ್ರೆಶ್ ಫೀಲನ್ನು ಮಾಡ್ತಾರೆ. ಕೆಲವರು ಪ್ರಾಣಿಗಳ ಜೊತೆ ಆಟ ಆಡಿ ಖುಷಿ ಆಗ್ತಾರೆ. ಕೆಲವರು ಅವರು ಇಷ್ಟಪಡುವವರ ಜೊತೆ ಸ್ವಲ್ಪ ಟೈಮ್ ಕಳೆದ್ರೆ ಸಾಕು, ಸ್ವಲ್ಪ ದಿನ ಅಥವಾ ಸ್ವಲ್ಪ ತಿಂಗಳುಗಳವರೆಗೆ ಒಳ್ಳೆಯ ಮೂಡಲ್ಲೇ ಇರ್ತಾರೆ. ಅಂತಹ ವ್ಯಕ್ತಿಗಳು ಪ್ರೆಸೆಂಟನ್ನು ಎಕ್ಸ್ಪೀರಿಯನ್ಸ್ ಮಾಡ್ತಾ ಇರ್ತಾರೆ. ಅವರಿಗೆ ಖಂಡಿತ ಗೊತ್ತಿರುತ್ತೆ ಲೈಫಲ್ಲಿ ಒಳ್ಳೆಯದು ಕೆಟ್ಟದ್ದು, ಸುಖ ದುಃಖ ಇದೆಲ್ಲ ಕಾಮನ್ನು. ಎಲ್ಲನೂ ಸರಿಯಾಗಬೇಕು ಅಂತ ಕಾಯ್ಕೊಂಡು ಕೂತ್ರೆ ಕೊನೆವರೆಗೂ ನಾವು ಹಿಂಗೆ ಇದ್ಬಿಡ್ಬೇಕಾಗತ್ತೆ ಅಂತ. ಏನು ಗೊತ್ತಾ, ಕೆಲವೊಂದು ಸಾರಿ ಈ ಜಂಜಾಟದ ಜೀವನದಿಂದ ಆಚೆ ಒಂದು ನಮ್ಮ ಸುತ್ತಲೂ ಅಡಗಿ ಕುಳಿತಿರುವಂತಹ ಖುಷಿಯನ್ನು ಅಪ್ರಿಸಿಯೇಟ್ ಮಾಡಬೇಕಾಗತ್ತೆ. ಇಂತಹ ಸಣ್ಣ ಪುಟ್ಟ ವಿಚಾರಗಳೇ ನಮಗೆ ಬದುಕೋದಕ್ಕೆ ಮೋಟಿವೇಟ್ ಮಾಡ್ತವೆ ಅನ್ನೋದು ಮರಿಬೇಡಿ. ಆ್ಯಂಡ್ ಬೇರೆಯವರಿಗಿಂತ ವಿಭಿನ್ನ ವ್ಯಕ್ತಿತ್ವ ಇದರಿಂದ ನಿಮ್ಮದಾಗತ್ತೆ. ಆ್ಯಂಡ್ ನಂಬರ್ 2, ಖುಷಿಯಾಗಿರುವಂತಹ ವ್ಯಕ್ತಿಗಳು ಮೆಂಟಲ್, ಫಿಸಿಕಲ್ ಮತ್ತು ಎಮೋಷ್ನಲ್ ಕಂಡೀಷನ್ಗಳನ್ನು ಟಾಪ್ ಲೆವೆಲಲ್ಲಿ ಇಟ್ಟಿರ್ತಾರಂತೆ. ಮತ್ತು ಅವರ ಹ್ಯಾಬಿಟ್ಗಳಿಗೆ ಟೈಮನ್ನು ಕೊಡೋದಾಗಿರ್ಬೋದು, ಮೆಡಿಟೇಷನ್ ಆಗಲಿ, ಎಕ್ಸಸೈಸ್ ಆಗಲಿ, ಅಥವಾ ಯಾವುದೇ ಒಂದು ಸ್ಟ್ಯಾಂಡರ್ಡ್ ಕೆಲಸ ಆಗಿರ್ಬೋದು, ಅಥವಾ ಅವರ ಜೀವನವನ್ನು ಇಂಪ್ರೂವ್ ಮಾಡುವಂತಹ ಯಾವುದೇ ವಿಚಾರ ಆಗಿರ್ಬೋದು, ಅದಕ್ಕೆ ಸಮಯವನ್ನು ಮೀಸಲಿಟ್ಟಿರ್ತಾರೆ. ಸೆಲ್ಫ್ ಕೇರ್ ಅವರಿಗೆ ಜಾಸ್ತಿ ಇರುತ್ತೆ. ಯೂಸ್ವಲಿ ಯಾವ ಜನ ದುಃಖದಲ್ಲಿರ್ತಾರೆ, ಟೆನ್ಷನಲ್ಲಿರ್ತಾರೆ, ಅವರು ತಮ್ಮನ್ನು ತಾವು ಸೆಲ್ಫ್ ಕೇರ್ ಮಾಡಲ್ಲ. ಸೊ ಒಂದು ಮಾತು ನೆನ್ಪಿಟ್ಕೊಳ್ಳಿ, ನೀವು ಹ್ಯಾಪಿಯಾಗಿರಬೇಕು, ನಿಮ್ಮ ಜೀವನ ಬದಲಾಗಬೇಕು ಅಂತ ಅಂದರೆ ಅದು ನಿಮ್ಮಿಂದ ಮಾತ್ರ ಸಾಧ್ಯ. ನಿಮ್ಮ ಖುಷಿ ನಿಮ್ಮ ಹಿಡಿತದಲ್ಲೇ ಇರುತ್ತೆ, ಅದರ ಜವಾಬ್ದಾರಿಯನ್ನು ನೀವೇ ತೆಗೆದುಕೊಳ್ಬೇಕು. ಸೊ ನಿಮ್ಮನ್ನು ನೀವು ಪ್ರೀತಿಸುವಂತಹ ಸೆಲ್ಫ್ ಕೇರ್ ಹ್ಯಾಬಿಟ್ಗಳನ್ನು ಇಂಪ್ರೂವ್ ಮಾಡ್ತಾ ಇರಿ. ಇದರಿಂದ ನಿಮ್ಮ ಹೆಲ್ತ್ ಚೆನ್ನಾಗಿರುತ್ತೆ ಮತ್ತು ಮೂಡ್ ಕೂಡ ಚೆನ್ನಾಗಿರುತ್ತೆ. ಆ್ಯಂಡ್ ನಂಬರ್ 3, ಹ್ಯಾಪಿನೆಸ್ ಅನ್ನೋದು ಹೆಂಗೆ ಅಂದರೆ ಮತ್ತೊಬ್ಬರಿಗೆ ಹಂಚಿದಾಗ ಇನ್ನಷ್ಟು ಜಾಸ್ತಿ ಆಗುತ್ತೆ ಗುರು. ಖುಷಿಯಾಗಿರುವಂತಹ ವ್ಯಕ್ತಿಗಳು ಇನ್ನೊಬ್ಬರ ಜೊತೆ ಕೈಂಡ್ ಹಾರ್ಟೆಡ್ ಆಗೇ ಇರ್ತಾರೆ. ಮತ್ತು ನೀವು ನೋಟಿಸ್ ಮಾಡಿರಬಹುದು, ಒಂದು ಚಿಕ್ಕ ಸ್ಮೈಲು ಎಲ್ಲರ ಜೊತೆ ಇದ್ದಾಗ ಅವರ ಮುಖದಲ್ಲಿ ಇದ್ದೇ ಇರುತ್ತೆ. ಇದರಿಂದಾನೇ ಅವರು ತುಂಬ ಫ್ರೆಂಡ್ಲಿಯಾಗಿ ಕಾಣಿಸ್ತಾ ಇರ್ತಾರೆ. ಸೊ ಅದಕ್ಕೆ ನಿಮ್ಮ ಖುಷಿಗೋಸ್ಕರ ಇನ್ನೊಬ್ಬರ ಜೊತೆ ಇದ್ದಾಗ ಸಂತೋಷದ ವಾತಾವರಣವನ್ನು ನಿರ್ಮಿಸುವಂತಹ ಕ್ಯಾರೆಕ್ಟರ್ ನಿಮ್ಮದಾಗಿರಬೇಕು. ಆ್ಯಂಡ್ ನಂಬರ್ 4, ತುಂಬ ಜನ ಡಿಫಿಕಲ್ಟ್ ಸಿಚುವೇಶನ್ಗಳಲ್ಲಿ ಭಯ ಪಟ್ಕೊಂಡು ಬಿಡ್ತಾರೆ ಅಥವಾ ಟೆನ್ಷನ್ ಆಗಿ ಬಿಡ್ತಾರೆ. ಪ್ರಾಬ್ಲಮನ್ನು ಟ್ರಬಲನ್ನು ಡಬಲ್ ಮಾಡ್ಕೊಂಡು ಬಿಡ್ತಾರೆ. ಆದರೆ ಯಾವ ವ್ಯಕ್ತಿಗಳು ಖುಷಿಯಾಗಿರ್ತಾರೆ ಅವರು ಪ್ರತಿಯೊಂದು ಪ್ರಾಬ್ಲಮನ್ನು ಒಂದು ಅಪಾರ್ಚುನಿಟಿಯಾಗಿ ನೋಡ್ತಾರೆ, ಒಂದು ಚಾಲೆಂಜ್ ಥರ ನೋಡ್ತಾರೆ. ಹಾಗಂತ ಅವರಿಗೆ ಎಮೋಷನ್ಸ್ಗಳಿಲ್ಲ ಅಂತ ಅಲ್ಲ, ಇರುತ್ತೆ. ಆದರೆ ಅದನ್ನು ಮೀರಿಸಿ ಸೋಲಿಸಿ ಸೊಲ್ಯೂಷನ್ ಹುಡುಕುವಂತಹ ಆಟಿಟ್ಯೂಡ್ ಅವರದ್ದಾಗಿರುತ್ತೆ. ಇದರಿಂದ ಅವರು ಎಲ್ಲವನ್ನ ಹ್ಯಾಂಡಲ್ ಮಾಡ್ತಾರೆ. ಇದನ್ನು ಎಲ್ಲರೂ ಕೂಡ ಮಾಡಬಹುದು ಒಂದು ಆಪ್ಟಿಮಿಸ್ಟಿಕ್ ಆಟಿಟ್ಯೂಡಿಂದ. ಸೊ ಪ್ರಾಬ್ಲಮ್ ಅಂದ ತಕ್ಷಣ ಭಯ ಪಟ್ಕೊಂಡ್ರೆ ನೆಗೆಟಿವ್ ಎಮೋಷನ್ಸ್ಗಳು ನಮ್ಮ ಮೇಲೆ ಅಟ್ಯಾಕ್ ಮಾಡ್ತವೆ, ಅದು ನಮ್ಮ ಮೋಟಿವೇಶನನ್ನು ಕಡಿಮೆ ಮಾಡಿಬಿಡುತ್ತೆ. ಆ್ಯಂಡ್ ಅಲ್ಲಿ ಹ್ಯಾಪಿನೆಸ್ ಅನ್ನೋದು ಸತ್ತೋಗ್ಬಿಡುತ್ತೆ. ಸೊ ನಿಮ್ಮ ಪ್ರಾಬ್ಲಮ್ಸ್ಗಳಿಗೆ ಸೊಲ್ಯೂಷನ್ ಹುಡುಕುವ ಹ್ಯಾಬಿಟ್ ಮಾಡಿಕೊಳ್ಳಿ, ಅದರಿಂದ ಖಂಡಿತವಾಗಲೂ ಖುಷಿಯಾಗಿರಬಹುದು. ಆ್ಯಂಡ್ ನಂಬರ್ 5, ಕೆಲವರು ತಮ್ಮ ಮನಸ್ಸಿನಲ್ಲಿ ಕೋಪ ದ್ವೇಷವನ್ನು ಇಟ್ಕೊಂಡಿರ್ತಾರೆ. ಇಂತಹ ಟಾಕ್ಸಿಕ್ ಕ್ಯಾರೆಕ್ಟರ್ಗಳು ಪರಿಪೂರ್ಣವಾಗಿ ಖುಷಿಯಾಗಿರೋದಕ್ಕೆ ಆಗಲ್ಲ. ಇದು ಒಂದು ಫ್ಯಾಕ್ಟ್ ಕೂಡ. ಯಾವುದೇ ಸಂದರ್ಭದಲ್ಲಿ ಯಾವುದೇ ವ್ಯಕ್ತಿ ತಪ್ಪು ಮಾಡಿದರೆ ಅವರನ್ನು ಕ್ಷಮಿಸಿ, ನಿಮ್ಮ ಆ ಕೋಪದಿಂದ ನಿಮ್ಮ ಖುಷಿನೇ ಹಾಳಾಗುತ್ತೆ. ಕ್ಷಮಿಸೋಕ್ಕಾಗಲಿಲ್ವಾ, ಸುಮ್ಮನಿದ್ದು ಬಿಡಿ, ಅವರು ಮಾಡಿದಂತಹ ಕರ್ಮ ಅವರನ್ನು ತಿಂದೆ ತಿನ್ನುತ್ತೆ. ಹೇಳಿಲ್ವಾ ದೊಡ್ಡವರು, ಕೋಪವನ್ನು ಕೋಪದಿಂದಲ್ಲ ಪ್ರೀತಿಯಿಂದ ಗೆಲ್ಲಬೇಕು ಅಂತ. ಸೊ ಅವರ ತಪ್ಪುಗಳನ್ನು ಕ್ಷಮಿಸೋದಾದರೆ ಖಂಡಿತವಾಗ್ಲೂ ಕ್ಷಮಿಸಿ. ಆ್ಯಂಡ್ ಡೋಂಟ್ ವರಿ, ಆ್ಯಟ್ ದ ಎಂಡ್ ಒಳ್ಳೆಯದೇ ಆಗುತ್ತೆ. ಈ ಒಂದಿಷ್ಟು ಹ್ಯಾಬಿಟ್ಸ್ಗಳು ನಿಮ್ಮ ಜೀವನದಲ್ಲಿ ಖುಷಿಯನ್ನು ತಂದುಕೊಡ್ತವೆ ಅಂತ ಅಂದ್ಕೊಳ್ತೀನಿ. ಈ ಒಂದಿಷ್ಟು ಅದ್ಭುತ ಮಾತುಗಳನ್ನು ಎಲ್ಲರೊಂದಿಗೂ ಕೂಡ ಹಂಚಿಕೊಳ್ಳಿ. ಇದೇ ರೀತಿಯ ವಿಡಿಯೋಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ, ಅಲ್ಲಿವರೆಗೂ ಸ್ಮೈಲ್ ಟು ಯುವರ್ ಲೈಫ್. ಆ್ಯಂಡ್ ಫೈನಲ್ ಆಗಿ ಥ್ಯಾಂಕ್ ಯು ಫಾರ್ ವಾಚಿಂಗ್.